चानल जे वि सी व्लॉग्स इवत्तु शनिवार संजे व्लॉग ना स्टार्ट मड्ता इदिनि बरी सायंकाल एनेल्ल आगुत्ते अदन्न नोडोण हागे इवत्तु शनिवार अल्ल आंजनेय देवस्थानक्के होगबेकु नोडोण हळे देवस्थानक्के होगोकक्कत्त इल्ल गोत्तिल्ल इल्ले नम्म मने हत्र इरो अय्यप्प स्वामि देवस्थानदल्लि अय्यप्प स्वामि देवर ऐति हागे गणेश ऐति अन्नपूर्णेश्वरी ಹಾಗೆ ಆಂಜನೇಯ ನವಗ್ರಹ ಮತ್ತೆ ಎಲ್ಲ ಅಲ್ಲೇ ಇದಾವೆ ಎಲ್ಲ ದೇವಸ್ಥಾನಗಳಿಗೆ ಹೋಗಬಹುದು ಹಾಗಾಗಿ ನೋಡೋಣ ಇವತ್ತು ಹಳೆ ದೇವಸ್ಥಾನಕ್ಕೆ ಹೋಗಕಾಗಲ್ಲ ಇಲ್ಲೇ ಹೋಗ್ತೀನಿ ಮಳೆ ಬೇರೆ ಬರ್ತಾ ಇತ್ತು ಹೊರಗಡೆ ಬರಿ ಇವತ್ತಿನ ಈ ಸಾಯಂಕಾಲದ ರೂಟೀನ್ ಹೇಗಿರುತ್ತೆ ಅಂತ ನೋಡೋಣ ಓಕೆ ನಾನು ಹಾಕೋ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಅಂತ ಆದ್ರೆ ಒಂದು ಲೈಕ್ ಮಾಡ್ರಿ ಹಾಗೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ಓಕೆ ಬನ್ನಿ ಈಗ ವಿಡಿಯೋನ ಕಂಟಿನ್ಯೂ ಮಾಡೋಣ ಸಾಯಂಕಾಲ ಏನು ಅಡಿಗೆ ಮಾಡ್ತೀನಿ ಏನು ಎತ್ತ ಅಂತ ಅದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ ಬಾಗಲಿಗೆ ದೀಪ ಹಚ್ಚಿ ಇಟ್ಟನಿ ಕಾಣಿಸ್ತೈತಲ್ಲ ಹತ್ತರದಿಂದ ತೋರಿಸ್ತೀನಿ ನೋಡಿ ಇನ್ನೂ ಹತ್ತರದಿಂದ ತೋರಿಸ್ತೀನಿ ನೋಡಿರಿ ದೀಪ ಹಚ್ಚಿಟ್ಟೇನಿ ಬಾಗಿಲಿಗೆ ಈ ಕಡೆ ಇಟ್ಟೇನಿ ಅದೇ ಥರ ದೀಪ ಕಡೆಗೆ ಬಂದಿದೆ ಇವತ್ತು ಏನು ಅಡಿಗೆ ಅಂದ್ರೆ ಸಾಯಂಕಾಲ ಈಗ ಸ್ವಲ್ಪ ಅನ್ನ ಮಾಡೋದಕ್ಕೆ ಇಟ್ಟೆನಿ ಹಾಗೆ ಸಾಂಬಾರ್ ಕೂಡ ಆಯಿತು ಸುಡಾಕತ್ತಿ ನೋಡಿ ಸಾಂಬಾರ್ ಕೂಡ ಆಯಿತು ಸ್ವಲ್ಪ ಆಗ್ತಿ ಅದು ಪಲ್ಲೆ ಕೂಡ ಮಾಡಬೇಕು ಇದನ್ನ ಒಂದು ಸ್ವಲ್ಪ ಪಲ್ಲೆ ಮಾಡ್ತೀನಿ ಈಗ ಒಂದಿರುಳ್ಳಿ ಹೆಚ್ಚಿ ಒಗ್ಗಣೆ ಹಾಕಿದ್ರೆ ಆಯಿತು ಇದನ್ನ ಪಲ್ಲೆ ಮಾಡಬೇಕು ಈಗ ಓಕೆ ನೋಡ್ರಿ ರಾತ್ರಿ ರೊಟ್ಟಿ ಮೊಳಕೆ ಕಟ್ಟಿದ ಹೆಸರುಕಾಳು ಪಲ್ಯ ಹಾಗೆ ಕ್ಯಾರೆಟ್ ಅನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡ್ತಾ ಇದೀನಿ ಶನಿವಾರದ ನೈಟ್ ವಿಡಿಯೋ ಇಲ್ಲಿಗೆ ಬಂದ್ ಮಾಡಿದೆ ಹಾಗೆ ನೋಡ್ರಿ ಇದು ಭಾನುವಾರ ಬೆಳಗ್ಗೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ ನೋಡ್ರಿ ನಾನು ಪುಲಾವ್ ಮಸಾಲ ಪುಡಿನ ಮಸಾಲ ಬಾಕ್ಸ್ ಗೆ ಹಾಕಿ ಇಡ್ತಾ ಇದೀನಿ ಇವತ್ತು ಒಂದು ಡಿಫರೆಂಟ್ ಆಗಿರುವಂತ ರೈಸ್ ಮಾಡೋಣ ಅಂತ ಇದು ಪುಲಾವ್ ಗೊಜ್ಜನ್ನ ಮಾಡೋಣ ಅಂತ ಒಂದು ಆಲೂಗಡ್ಡಿನ ಸಿಪ್ಪೆ ಸುಲಿದು ಹೆಚ್ಚಿ ಇಟ್ಕೊಂಡಿನಿ ಹಾಗೆ ಒಂದು ಕ್ಯಾರೆಟ್ ಅನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿನಿ ಒಂದು ಈರುಳ್ಳಿ ಸ್ವಲ್ಪ ಕರಿಬೇವು ಹಾಗೆ ಹುಣಸೆ ಹಣ್ಣನ್ನ ನೆನೆ ಇಟ್ಕೊಂಡಿನಿ ಈ ಎಲ್ಲರೂ ಪುಲಾವ್ ಅನ್ನ ಮಾಡ್ತಾರೆ ಪುಲಾವ್ ಗೊಜ್ಜನ್ನ ಮಾಡೋದನ್ನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದೀನಿ ನಾನು ಕೂಡ ಮಾಡ್ಕೊಂಡ್ರೆ ಮಧ್ಯಾಹ್ನಕ್ಕೆ ಆಗುತ್ತೆ ಅಂತ ಸ್ವಲ್ಪ ಹುಣಸೆ ಹುಳಿ ನೆನೆ ಹಾಕೊಂಡಿದ್ದೀನಿ ಕರಿಬೇವನ ಅಲ್ಲ ಕೊತ್ತಂಬರಿ ತೊಳೆದು ಇಟ್ಕೊಂಡಿನಿ ಹಾಗೆ ಸಾಸಿವೆ ಜೀರಿಗೆ ಅರಶಿನ ಪುಡಿ ಖಾರದ ಪುಡಿ ಹಾಗೆ ನೋಡ್ರಿ ಪುಲಾವ್ ಮಸಾಲ ಪುಡಿ ಇದು ಈಗ ಬಾಕ್ಸಿಗೆ ಒಡೆದು ಹಾಕಿದ್ನಲ್ಲ ಪ್ಯಾಕೆಟ್ ಒಡೆದು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಸಕ್ಕರೆ ಹಾಗೆ ನೋಡ್ರಿ ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ಇವಾಗ ಎಣ್ಣೆ ಹಾಕಿ ಇಟ್ಕೊಂಡಿನಿ ಈ ಪಲಾವು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ ಆದರೆ ಭಾಳ ಸ್ಪೈಸಿ ಮಸಾಲ ನಾನು ಇದಕ್ಕೆ ಹಾಕಿಲ್ಲ ಗೊಜ್ಜಿಗೆ ಇವತ್ತು ನಾನು ಪಲಾವ್ ಗೊಜ್ಜನ್ನು ಮಾಡ್ತಾ ಇದೀನಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದೊಂದು ರೀತಿ ಡಿಫ್ರೆಂಟ್ ಆಗಿದ್ದ ಇರುವಂಥ ರೈಸನ್ನು ತಿನ್ಬಾರ್ದು ಇದೇ ಥರ ಗೊಜ್ಜಿಗೆ ನಾವು ಪುಲಾವ್ ಮಸಾಲ ಪುಡಿ ಬದಲಿ ಇದನ್ನು ಹಾಕ್ಬೋದು ಏನಪ್ಪ ಅಂದರೆ ಮ್ಯಾಗಿ ಮಸಾಲ ಪುಡಿ ಹಾಕ್ಬೋದು ನೋಡ್ರಿ ಈಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ಎಣ್ಣೆ ಕಾದಮೇಲೆ ಸಾಸಿವೆ ಜೀರಿಗೆ ಹಾಕಿ ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಈರುಳ್ಳಿ ಮತ್ತು ಕರಿಬೇವನ್ನು ಹಾಕಬೇಕು ಇದಕ್ಕೆ ನಾನು ಖಾರ ಪುಡಿ ಹಾಕ್ತಾ ಇದ್ದೀನಿ ಹಸಿಮೆಣಸಿನ್ಕಾಯಿನ ಹಾಕ್ತಾ ಇಲ್ಲ ಹಸಿಮೆಣಸಿನ್ಕಾಯಿ ಹಾಕ್ತಾ ಇಲ್ಲ ಖಾರ ಪುಡಿ ಹಾಕಿ ಮಾಡ್ತೀನಿ ನೀವು ಕೂಡ ಈ ಒಂದು ರೈಸ್ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ನನಗೆ ಹೇಳ್ರಿ ಇದಕ್ಕೆ ಭಾಳ ನಾನು ಏಲಕ್ಕಿ ಲವಂಗ ಚಕ್ಕಿ ಈ ಥರ ಸ್ಪೈಸಿ ಮಸಾಲ ಯಾವುದು ಹಾಕಲ್ಲ ಬರೀ ಈರುಳ್ಳಿ ಕರಿಬೇವನ್ನ ಒಗ್ಗರಣೆಗೆ ಹಾಕಿ ಎಲ್ಲ ತರಕಾರಿನ ಹಾಕಿ ಚೆನ್ನಾಗಿ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಬಿಡಬೇಕು ಇದು ಚೆನ್ನಾಗಿ ಬೆಂದ್ಕೊಂಡ ಮೇಲೆ ತರಕಾರಿನೂ ಚೆನ್ನಾಗಿ ಬೇಯಿಸಿ ತರಕಾರಿನೂ ಚೆನ್ನಾಗಿ ಬೆಂದ್ಕೊಂಡ ಮೇಲೆ ಏನು ಮಾಡಬೇಕು ಅಂದರೆ ಮಸಾಲೆ ಪೌಡರ್ ಇರುತ್ತಲ್ಲ ಪುಲಾವ್ ಮಸಾಲೆ ಪೌಡರ್ ಅದನ್ನು ಒಂದೂವರೆ ಟೀಸ್ಪೂನ್ ಅಷ್ಟು ಹಾಕಬೇಕು ನೀವು ಜನ ಎಷ್ಟಿದ್ದೀರಾ ನೋಡಿಕೊಂಡು ಆ ರೀತಿ ತರಕಾರಿ ಹಾಕಿರ್ತೀರಲ್ವಾ ಅದೇ ರೀತಿ ನೋಡಿಕೊಂಡು ನೀವು ಜಾಸ್ತಿ ಸ್ಪೈಸಿ ಬೇಕು ಅಂದರೆ ಇನ್ನೂ ಒಂದು ಅರ್ಧ ಟೀಸ್ಪೂನ್ ಹೆಚ್ಚಿಗೆ ಹಾಕಬೇಕು ನೋಡಿ ಈಗ ನಾನು ತರಕಾರಿ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ
ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಉಪ್ಪಿನ ಹೊರತಕ್ಕೆ ಅದು ಬೇಗ ಫ್ರೈ ಆಕತಿ ತರಕಾರಿ ಇವಾಗ ಅದನ್ನ ಬಾಯಿ ಮುಚ್ಚಿ ಇಟ್ಟು ಬಿಡಬೇಕು ಆಮೇಲೆ ಅದು ಚೆನ್ನಾಗಿ ಬೆಂದ ಬಿಡುತ್ತೆ ನೋಡಿ ಉಪ್ಪು ಹಾಕಿದ್ರೆ ಬೇಗ ಎಷ್ಟು ಚೆನ್ನಾಗಿ ಫ್ರೈ ಆಗಿತಿ ತರಕಾರಿ ಅಂತ ನೋಡಿ ಈಗ ಹುಣಸಿ ಹುಳಿ ಹಿಂಡತಾ ಇದೀನಿ ಸಾರಿ ನಾನು ಹುಣಸಿ ಹುಳಿ ಹಿಂಡೋದನ್ನ ಮರೆತು ಬಿಟ್ಟೆ ಹೇಳಲೇ ಇಲ್ಲ ಈ ತರಕಾರಿ ಫ್ರೈ ಆದಮೇಲೆ ಹುಣಸಿ ಹುಳಿ ಹಿಂಡಿ ಸ್ವಲ್ಪ ಅಷ್ಟು ಪುಡಿ ಹಾಕಿ ಮತ್ತೆ ಒಂದು ನಿಮಿಷ ಅದನ್ನ ಬೇಯೋದಕ್ಕೆ ಬಿಡಬೇಕು ಅದಾದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು ನೋಡಿ ನಾನು ಇವಾಗ ಇದನ್ನ ಸ್ವಲ್ಪ ಹುಣಸಿ ಹುಳಿ ಕುದ್ದು ಗಟ್ಟಿ ಆಗೋದಕ್ಕೆ ಬಿಡ್ತಾ ಇದ್ದೀನಿ ನೋಡಿ ಇವಾಗ ಇದು ಕುದ್ದು ಗಟ್ಟಿ ಆಗಿತಿ ಈ ತರ ಮನೆಯಲ್ಲಿ ಯಾವಾಗಲಾದರೂ ಒಂಥರ ಒಂದೊಂದು ಸಲ ಈ ತರ ಡಿಫ್ರೆಂಟ್ ಆಗಿರುವಂತ ರೈಸನ್ನ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ ನಾನು ಈಗ 1 1/2 ಟೀಸ್ಪೂನ್ ಅಷ್ಟು ಹಾಕಿದ್ದೀನಿ ನೀವು 2 ಟೀಸ್ಪೂನ್ ಅಷ್ಟು ಹಾಕಿದ್ರೂ ಪರವಾಗಿಲ್ಲ ತುಂಬಾ ಚೆನ್ನಾಗಿ ಆಗುತ್ತೆ ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಆ ಗೊಜ್ಜಿನ ಕಲರ್ ನೋಡಿದ್ರೇನೆ ಗೊತ್ತಾಗುತ್ತೆ ನಿಮಗೆ ಇವಾಗ ಖಾರಕ್ಕೆ ಖಾರದ ಪುಡಿ ಹಾಕ್ತಾ ಇದೀನಿ ಅಷ್ಟು ಮೆಣಸಿನಕಾಯಿ ಮಾತ್ರ ಹಾಕೋದಕ್ಕೆ ಹೋಗಬೇಡ್ರಿ ಯಾಕಂದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಅದು ನೋಡಿ ಖಾರ ಪುಡಿ ಹಾಕಿ ಬಾಳ ಹೊತ್ತು ಬಿಡಬಾರದು ಆಫ್ ಮಾಡಿಬಿಡಬೇಕು ಯಾಕಂದ್ರೆ ಖಾರ ಪುಡಿ ಬೇಗ ಸೀದು ಬಿಡುತ್ತಲ್ಲ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದೀನಿ ಇವಾಗ ಗ್ಯಾಸ್ ಅನ್ನು ನಾನು ಈಗಾಗಲೇ ಲೋ ಫ್ಲೇಮ್ ಮಾಡಿದೀನಿ ಮಾಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದೀನಿ ಲಾಸ್ಟ್ ಗೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಕೆಳಗೆ ಇಳಿದಿದ್ರೆ ಮಸಾಲ ಗೊಜ್ಜು ರೆಡಿ ಪುಲಾವ್ ಮಸಾಲ ಗೊಜ್ಜು ರೆಡಿ ಆಗುತ್ತೆ ನೋಡಿ 1/2 ಟೀಸ್ಪೂನ್ ಸಾಕು ಟೇಸ್ಟಿಗೋಸ್ಕರ ಅಷ್ಟೇ ಹಾಕೋದು ಅದನ್ನ ಹಾಗಾಗಿ ನೋಡಿ ಮಸಾಲ ಪುಲಾವ್ ಮಸಾಲ ಗೊಜ್ಜು ರೆಡಿ ಆಯ್ತು ಇದನ್ನ ನಾವು ಯಾವಾಗ ಬೇಕಾದರೂ ರೈಸ್ ಅನ್ನು ಮಾಡಿ ಇಟ್ಕೊಂಡು ಕಲಸ್ಕೊಂಡ್ರೆ ಆಯ್ತು ಇವತ್ತು ನಾನು ಇದನ್ನ ಡಿಫರೆಂಟ್ ಆಗಿರೋದನ್ನ ಮಾಡಿ ತೋರಿಸಿದೀನಿ ಹಾಗೆ ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಅಲ್ಲಿ ಹೇಳ್ರಿ ಈ ಗೊಜ್ಜು ಯಾವ ರೀತಿ ಕಾಣ್ತಾ ಇದೆ ಅಂತ ಹಾಗೆ ನೋಡಿ ಇವತ್ತು ಅದರ ಜೊತೆಗೆ ಪುಲಾವ್ ಮಸಾಲ ರೈಸ್ ಜೊತೆಗೆ ಪೂರಿ ಮಾಡೋಣ ಅಂತ ಪೂರಿ ಕಿರು ಮಾಡೋಣ ಅಂತ ಹೇಳಿ ಪೂರಿನ ಮೈದಾ ಹಿಟ್ಟನ್ನು ಕಲಸಿ ಮೈದಾ ಹಿಟ್ಟನ್ನು ಅಷ್ಟೇ ಕಲಸಿ ತೆಳ್ಳಗುದ್ದಿದ್ದೀನಿ ನೋಡಿ ನನ್ನ ಬೆರಳು ಕಾಣ್ತೈತೆ ಅದರೊಳಗೆ ಅಷ್ಟು ತೆಳ್ಳಗುದ್ದಿ ಕೆಂಪಿಗೆ ಕರೆದಿಟ್ಕೊಂಡಿನಿ ಹಾಗೆ ನೋಡಿ ಈಗ ಸ್ವಲ್ಪ ಅನ್ನ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ ಈ ಕಡೆ ನೋಡಿರಿ ಖೀರ್ ಮಾಡೋ ಇಟ್ಕೊಂಡಿದ್ದೀನಿ ನೀವು ಶಾವಿಗೆ ಖೀರಾದರೂ ಮಾಡ್ಕೋಬೋದು ಅಥವಾ ರವೆ ಖೀರಾದರೂ ಮಾಡ್ಕೋಬೋದು ನಾನಿಲ್ಲಿ ಸೂಜಿ ರವೆ ಇರುತ್ತಲ್ಲ ಸಣ್ಣದು ಅದನ್ನು ಉಂಡೆನೂ ಕಟ್ತಾರೆ ಪಾಯಸನೂ ಕೇಸರಿ ಬಾತು ಮಾಡ್ತಾರೆ ಅದರಲ್ಲಿ ಆ ಒಂದು ಸೂಜಿ ರವೆ ತೊಗೊಂಡಿದ್ದೀನಿ ಒಂದು 3 ಟೀಸ್ಪೂನಷ್ಟು ತೊಗೊಂಡಿದ್ದೀನಿ ಅಷ್ಟೇ ಭಾಳ ತೊಗೊಂಡಿಲ್ಲ ಯಾಕಂದರೆ ಇದು ಕನ್ಸಿಸ್ಟೆನ್ಸಿ ಹೆಂಗಿರಬೇಕು ಅಂದರೆ ಪೂರಿ ಹಚ್ಕೊಂಡು ತಿನ್ನೋಕ್ಕೆ ಸೀಕರಣಿ ಮಾಡ್ತೀವಲ್ಲ ಆ ಥರ ತೆಳುವಾಗಿರಬೇಕು ಹಾಗಾಗಿ ನೋಡಿರಿ ಸ್ವಲ್ಪನೇ ನಾನು ಸೂಜಿ ರವೆ ತೊಗೊಂಡು ಸ್ವಲ್ಪ ತುಪ್ಪ ಹಾಕಿ ಕೆಂಪಿಗೆ ತೀರ ಕೆಂಪಗಲ್ಲ ಒಂದು ಸ್ವಲ್ಪ ಕಂದು ಬಣ್ಣ ಬರೋ ಥರ ನಾನು ಹುರ್ಕೊಂಡೆ ಫಸ್ಟು ಹುರಿಯೋದನ್ನು ನಾನು ತೋರಿಸ್ಲೇ ಇಲ್ಲ ಹುರ್ಕೊಂಡು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಆಮೇಲೆ ಸ್ವಲ್ಪ ನೀರನ್ನು ಕಾಯೋದಕ್ಕಿಟ್ಟು ನೀರು ಕಾದಮೇಲೆ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ರವೆ ಹಾಕಿದೆ ರವೆ ಬೆಂದ ಮೇಲೆ ಸಕ್ಕರೆ ಹಾಕಬೇಕು ಒಂದೊಂದಾಗಿ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ ರವೆ ಬೆಂದ ಮೇಲೇ ಸಕ್ಕರೆ ಹಾಕಬೇಕು ಮೊದಲೇ ಸಕ್ಕರೆ ಹಾಕಿದರೆ ರವೆ ಬಾಯಿಗೆ ಸಿಗ್ತೈತಿ ಅದು ಬೇಯೋದಿಲ್ಲ ಬೆಂದ್ರೇ ಅದು ಚೆನ್ನಾಗಿ ಹಾಕೋದು ನೋಡಿ ಇಷ್ಟಾದಮೇಲೆ ಅದಕ್ಕೆ ಲಾಸ್ಟಿಗೆ ಏಲಕ್ಕಿ ಕಾಯಿನ ಕುಟ್ಟಿ ಹಾಕಿ ಹಾಗೆ ಒಂದು ಲೋಟ ಹಾಲನ್ನು ಹಾಕಿದೆ ನೋಡಿರಿ ಈಗ ಖೀರು ರೆಡಿ ಆಗೈತಿ ನೀವಿಲ್ಲಿ ನೋಡ್ಬೋದು ನೋಡಿರಿ ಏಲಕ್ಕಿ ಕಾಯಿ ಹಾಗೆ ಕಾಣ್ತಾ ಇದ್ದಾವೆ ಏಲಕ್ಕಿ ಸಿಪ್ಪೆ ಕೂಡ ಕಾಣ್ತಾ ಇತ್ತು ನೋಡಿರಿ ಈ ಕನ್ಸಿಸ್ಟೆನ್ಸಿ ಇರಬೇಕು ಅದ್ಕೊಂಡು ತಿನ್ನೋಕ್ಕೆ ಪೂರಿನ ಮುರ್ಕೊಂಡು ಅದರಲ್ಲಿ ಹಚ್ಕೊಂಡು ತಿನ್ನೋಕ್ಕೆ ಈ ರೀತಿ ಇರಬೇಕು ಅದು ಈ ಥರ ತೆಳ್ಳಗಿರಬೇಕು ನೋಡಿ ಹಾಲು ಊಟ ಮಾಡದೇ ಇದ್ದವರು ಸಹ ಈ ರೀತಿ ಮಾಡಿಕೊಟ್ರೆ ಹಾಲನ್ನು ಊಟ ಮಾಡ್ದಂಗೂ ಆಗುತ್ತೆ ಈ ರೀತಿ ಅವರು ಪೂರಿ ಖೀರನ್ನು ತಿಂದಂಗೂ ಆಗುತ್ತೆ ಹೇಗಿದೆ ನೋಡಿರಿ ಹೇಳ್ರಿ ಹಾಗೆ ನೋಡಿರಿ ಮಸಾಲ ರೈಸ್ ಕೂಡ ನಾನು ಕಲಸಿದ್ದೆ ಅನ್ನ ಮಾಡಿ ರೆಡಿಯಾಗಿತ್ತಲ್ಲ ನೋಡಿರಿ ಈಗ ಅದನ್ನು ಕೂಡ ನಾನು ಕಲಸಿದ್ದೀನಿ ಓಕೆ ನೋಡಿರಿ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಸಾರಿ ಯಾಕೋ ಹೇಳೋದಕ್ಕೆ ಸ್ವಲ್ಪ ಬಾಯಿ ತೊದಲ್ತಿವತ್ತು ನೋಡಿರಿ ಈ ಒಂದು ಪುಲಾವ್ ಮಸಾಲ ರೈಸು ಹಾಗೆ
ಪೂರಿ ಮತ್ತೆ ಕೀರು ಯಾವ ರೀತಿ ಬಂದಿತ್ತು ಅಂತ ನೀವು ಕಮೆಂಟ್ ಅಲ್ಲಿ ನನಗೆ ಹೇಳ್ರಿ ವಿಡಿಯೋ ನಾನು ಹಾಕಿರೋ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು